हलो स्नेहितरे नमस्कार, वेलकम बैक टू शोभिता क्रियेशन। फ्रेंड्स, नाविवग यूशली ऐनंतंद्रे कफ एल्ल स्टिच माड़िदागा फ्लैट बर्तिदे, नमगे कंफर्टेबल आगि कुत्कोता इल्ल, ई तर एल्ल हेल्ता इर्तारे। नीवु ब्लौस ना कट माडि स्टिच एल्ल माडि कोट्टाग ई तर एल्ल प्रॉब्लम बंदाग नावु याव रीति कफ ना मार्क मत स्टिचन निम्हे कफ अबाने पर्फेक्ट आगे कुत्कोते फ्लैट आगदे नीटी यी कुत्कोते अद्र बे नानवत वीडियो नेक् फिनिशिंग निम्हेला गो ड्रेस आगबूद ब्लौस आगबूद नेक् फिनिशिंग अबाने इंपारटेट आगते ऐनमें नमें नेक् फिनिशिंग अबाने चेना बरते अद्र बे नानवत संपूर्ण महिना को सो वीडियो नोड़े इू स्किपे ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ। ವಿಡಿಯೋ ಖಂಡಿತ ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ। ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ನ ನೋಡ್ತಿದ್ದೀರಾ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿ। ಫ್ರೆಂಡ್ಸ್, ಬನ್ನಿ ಈಗ ನಾವು ವಿಡಿಯೋನ ಸ್ಟಾರ್ಟ್ ಮಾಡೋಣ। ನೋಡಿ ಫ್ರೆಂಡ್ಸ್, ಈಗ ನಾನು ಇಲ್ಲಿ ನೋಡಿ ಇದು ಮೇನ್ ಫ್ಯಾಬ್ರಿಕ್, ಇದು ಲೈನಿಂಗ್ ನೋಡಿ। ಈ ರೀತಿಯಾಗಿ ಗುಂಪಿನ ಇಂದ ನೀಟಾಗಿ ನೀವು ಲಾಕ್ ನ ಮಾಡ್ಕೋಬೇಕು। ಈಗ ಲಾಕ್ ಮಾಡಿದ ಮೇಲೆ ನೋಡಿ, ಈಗ ನಾನು ಡಾಟ್ ಮಾರ್ಕ್ ಮಾಡಿದಿನಲ್ಲ ಡಿಸ್ಟೆನ್ಸ್ ಅನ್ನೋದನ್ನ ತೋರಿಸ್ತಾ ಇದೀನಿ ನೋಡಿ। ಎಲ್ಲದಕ್ಕೂ 2.5 ಇದೆ ಡಿಸ್ಟೆನ್ಸ್। ಇದು ಏನು ಅಂತಂದ್ರೆ ಮೆಷರ್ಮೆಂಟ್ ಮೇಲೆ ಹೋಗುತ್ತೆ। ಇದು ನಾನು 44 ಸೈಜ್ ಬ್ಲೌಸ್ ಹೊಲಿತಾ ಇರೋದ್ರಿಂದ ನೋಡಿ 2.5 ಡಿಸ್ಟೆನ್ಸ್ ಅಷ್ಟು ನಾನು ಮಾರ್ಕ್ ನ ಮಾಡಿದ್ದೀನಿ। ಇಲ್ಲಿ ಕಫ್ ಅಂತ ಬಂದಾಗ ನೋಡಿ ಈ ರೀತಿ ಅಂದ್ರೆ ಒಂದು ರೌಂಡ್ ನೀಟಾಗಿ ಕುತ್ಕೊಳ್ಳೋ ತರ ನಾವು ಕಫ್ ನ ಹಿಡಿದ್ರೆ ನಿಮಗೆ ಕಫ್ ಅನ್ನೋದು ಫ್ಲಾಟ್ ಆಗಲ್ಲ, ನೀಟಾಗಿ ಗುಪ್ಪೆ ತರ ಕುತ್ಕೊಳ್ಳುತ್ತೆ। ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂದ್ರೆ ಎಲ್ಲೂ ರಿಂಕಲ್ ಬರದೇ ಇರೋ ತರ ಮಾಡಬೇಕಲ್ವಾ। ಸೋ ಹಾಗಾಗಿ ಏನು ಮಾಡ್ತೀವಿ ಅಂದ್ರೆ ಲೈನಿಂಗ್ ನ ಪರ್ಫೆಕ್ಟ್ ಆಗಿ ಕಟ್ ಮಾಡ್ಕೊಂಡಿರ್ತೀವಿ। ಮೇನ್ ಫ್ಯಾಬ್ರಿಕ್ ನ ಅಷ್ಟು ಪರ್ಫೆಕ್ಟ್ ಆಗಿ ಕಟ್ ಮಾಡೋದಕ್ಕೆ ಆಗಲ್ಲ, ಹಾಗಾಗಿ ಸಿಲ್ಕ್ ಕ್ಲಾತ್ಸ್ ಎಲ್ಲ ಅಂತ ಅಂದಾಗ ಸ್ವಲ್ಪ ಜಾಸ್ತಿ ಕಮ್ಮಿ ಈ ತರ ವೇರಿಯೇಷನ್ಸ್ ಇರುತ್ತೆ। ಸೋ ಹಾಗಾಗಿ ಏನು ಮಾಡಬೇಕು ಅಂದ್ರೆ ನಾವು ಪೂರ್ತಿ ಬಾಡಿನ ಫಸ್ಟ್ ಸ್ಟಿಚ್ ಹಾಕೊಂಡಿಡೋಣ। ಆಲ್ಮೋಸ್ಟ್ ಬ್ಲೌಸ್ ಅಂತ ಕೇಳಿದಾಗ ಹೇಳ್ತಾನೆ ಇರ್ತಾರೆ ಕಫ್ ಕರೆಕ್ಟ್ ಆಗಿ ಕೂರ್ತಿಲ್ಲ ಈ ತರ ಎಲ್ಲ। ಸೋ ಕಫ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ, ನೀವು ಕಫ್ ಎಲ್ಲ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೀಟಾಗಿ ಮಾಡಬೇಕಾಗುತ್ತೆ। ಕಫ್ ನಾವು ಏನು ಯೂಸ್ ಮಾಡಿಲ್ಲ ಅಂದ್ರೆ ನಾವು ಏನು ಡೈರೆಕ್ಟ್ ಹಿಡಿತೀವಿ ಅದರಲ್ಲೇ ನಾವು ಪರ್ಫೆಕ್ಟ್ ಆಗಿ ಕೂರಿಸ್ಕೊಂಡ್ರೆ ನಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ। ಅಲ್ಲದೆ ನಿಮ್ಗೆ ಕೆಲವೊಂದು ಸರಿ ಬಟ್ಟೆ ಸಾಲ್ಟೇಜಸ್ ಎಲ್ಲ ಇದ್ದ ಕೂಡ ಅಷ್ಟೇ ನೋಡಿ, ನೀಟಾಗಿ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ। ತುಂಬಾ ಎಕ್ಸಸ್ ಎಲ್ಲ ಸಿಕ್ಕಿಲ್ಲ ಅಂತಂದ್ರು ಸ್ವಲ್ಪ ವೇರಿಯೇಷನ್ ಇದ್ರೆ ಓಕೆ। ಅಲ್ಲದೆ ಇಲ್ಲಿ ನಮಗೆ ಕ್ಲಾತ್ ರಿಂಕಲ್ ಬಂದಿದೆ, ಸೋ ಹಾಗಾಗಿ ನೋಡಿ ನಾನು ಇಲ್ಲಿ ಈ ರೀತಿಯಾಗಿ ಹಿಡಿದು ಸ್ಟಿಚ್ನ ಹಾಕ್ತಾ ಇದ್ದೀನಿ। ಹೀಗೆ ಮೇನ್ ಫ್ಯಾಬ್ರಿಕ್ ಅಲ್ಲಿ ಏನಾದ್ರು ರಿಂಕಲ್ಸ್ ಇದ್ದಾಗ ಸ್ವಲ್ಪ ಐರನ್ ಕೂಡ ಮಾಡ್ಕೊಳ್ಳಿ। ಇದೇನು ರಿಂಕಲ್ ಇರಲಿಲ್ಲ ಇಲ್ಲಿ ಏನಂತಂದ್ರೆ ನಿಮಗೆ ಬ್ಲೌಸಿಗೆ ಅಂತ ಬಿಟ್ಟಿರ್ತಾರಲ್ಲ ಆ ಕ್ಲಾತ್ನ ಕೂಡ ತಗೊಂಡಿದ್ದೀನಿ, ತುಂಬಾ ಸಾಲ್ಟೇಜ್ ಇತ್ತು ಬಟ್ಟೆ, ಹಾಗಾಗಿ ಇಲ್ಲಿ ಸ್ವಲ್ಪ ಲೈಟ್ ಆಗಿ ರಿಂಕಲ್ ಬರ್ತಾ ಇತ್ತು। ನಿಮಗೆ ಹಾರ್ಮೋಲ್ ಹತ್ರ ಕೂಡ ಅಷ್ಟೇ ನೋಡಿ, ನೀಟಾಗಿ ನಿಮ್ಗೆ ಎಲ್ಲೂ ಎಕ್ಸಸ್ ಇರಬಾರ್ದು। ಆಲ್ಮೋಸ್ಟ್ ನೀವು ಗುಂಪಿನ ಹಾಕಿರ್ತೀರಾ ಅಂತ ಅಂದ್ರು ನೋಡಿ, ಈ ತರ ಏನಾದ್ರು ನಾವು ಈ ಎಡ್ಜಲ್ಲಿ ಕ್ಲಾತ್ನ ತಗೊಂಡಿದ್ದಾಗ ಸ್ವಲ್ಪ ರಿಂಕಲ್ ಬಂದಿರುತ್ತೆ। ಹೀಗೆ ನೀಟಾಗಿ ಐರನ್ ಮಾಡೋ ತರ ನೀಟಾಗಿ ಹೀಗೆ ಎಳ್ಕೊಂಡು ನೀವು ಸ್ಟಿಚ್ ನ ಹಾಕೊಳ್ಳಿ, ಅವಾಗ ನಿಮ್ಗೆ ಎಲ್ಲೂ ಎಕ್ಸಸ್ ಅನ್ನೋದು ಬರಲ್ಲ ಮತ್ತೆ ನೀಟಾಗಿರುತ್ತೆ। ಗುಂಪಿನ್ ನಲ್ಲಿ ಹಾಕೊಳ್ಳೋದ್ರಿಂದ ಏನಂತಂದ್ರೆ ಬಟ್ಟೆ ಅಷ್ಟು ಲೂಸ್ ಆಗಲ್ಲ, ನಿಮ್ಗೆ ಸ್ಟಿಚ್ಚಿಂಗಿಗೆ ಗ್ರಿಪ್ ಅನ್ನೋದು ತುಂಬಾನೇ ಚೆನ್ನಾಗಿ ಸಿಗತ್ತೆ ಫ್ರೆಂಡ್ಸ್। ಸೊ ಹಾಗಾಗಿ ನೀವು ಈ ರೀತಿಯಾಗಿ ಗುಂಪಿನಿಂದ ಲಾಕ್ ಮಾಡಿಕೊಂಡು ನೀಟಾಗಿ ನೀವು ಸ್ಟಿಚ್ನ ಹಾಕೊಳ್ಳಿ, ನಿಮಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ। ಮತ್ತೆ ಇದು ಮೈಸೂರು ಸಿಲ್ಕ್ ಸ್ಯಾರಿ, ಅದೆಲ್ಲ ಎಷ್ಟು ಸಾಫ್ಟ್ ಇರುತ್ತೆ ನಿಮಗೆ ಗೊತ್ತಲ್ವಾ ನೋಡಿ ಯಾವ ರೀತಿ ಇದೆ ಕ್ಲಾತ್ ಅನ್ನೋದು। ಸೊ ಹಾಗಾಗಿ ನೀವು ತುಂಬಾನೇ ಹುಷಾರಾಗಿ ಸ್ಟಿಚ್ನ ಮಾಡ್ಕೋಬೇಕು, ಅವಾಗ ನಿಮಗೆ ಗ್ರಿಪ್ ಆಗಿ ಕುತ್ಕೊಳ್ಳುತ್ತೆ। ಈಗ ನೀವು ಇಲ್ಲಿ ಸ್ಟಿಚ್ ಹಾಕಾದ್ಮೇಲೆ ನೀಟಾಗಿ ಗುಂಪಿನೆಲ್ಲ ತಕ್ಕೊಂಡ್ಬಿಡಿ, ತೆಗೆದು ನೋಡಿ ಇಲ್ಲಿ ಎಕ್ಸಸ್ಸು ಸ್ವಲ್ಪನೂ ಎಕ್ಸಸ್ ಇರೋದು ಬೇಡ ಫ್ರೆಂಡ್ಸ್। ನೋಡಿ ನಮ್ದು ಏನು ಲೈನಿಂಗ್ ಕ್ಲಾತ್ ನಾವು ನೀಟಾಗಿ ಕಟ್ ಮಾಡ್ಕೊಂಡಿರ್ತೀವಿ ಅಷ್ಟು ಕರೆಕ್ಟ್ ಆಗಿದ್ರೆ ಸಾಕು, ಎಲ್ಲೆಲ್ಲಿ ಜಾಸ್ತಿ ಇದೆ ನೀಟಾಗಿ ನೀವು ಟ್ರಿಮ್ ಮಾಡಿ, ಅವಾಗ ನಿಮಗೆ ಲುಕಿಂಗ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಈ ಎಕ್ಸಸ್ ಎಲ್ಲ ಏನು ಬೇಕಾಗಲ್ಲ। ಸೊ ಹಾಗಾಗಿ ನೀಟಾಗಿ ಕಟ್ ಮಾಡಿ ಆದ್ಮೇಲೆ ನೀವು ಎಲ್ಲೆಲ್ಲಿ ಡಾಟ್ ಹಾಕಿರ್ತೀರ, ಡಾಟ್ ಮಾರ್ಕ್ ಮಾಡಿರ್ತೀರಲ್ಲ ಇಲ್ಲಿಗೆ ಒಂದು ಸ್ಟಿಚ್ ಹಾಕಿ। ಇದೆಲ್ಲ ಈ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ತುಂಬಾ ಸಾಫ್ಟ್ ಆಗಿರುತ್ತೆ, ನೀವು ಹಾಗೆ ಡಾರ್ಟ್ ಎಲ್ಲ ಹಿಡಿತೀರಾ ಅಂತ ಅಂದಾಗ ಏನಾಗುತ್ತೆ, ಲೈನಿಂಗಿಗೆ ಡಾರ್ಟ್ ಹಿಡಿದಿರುತ್ತೆ ಮೈನ್ ಫ್ಯಾಬ್ರಿಕ್ಗೆ ಹಿಡದೇ ಇರಲ್ಲ, ಅವಾಗ ನಿಮಗೆ ಕಫ್ ಅನ್ನೋದು ಪರ್ಫೆಕ್ಟ್ ಆಗಿ ಕೂರಲ್ಲ। ಸೊ ಹಾಗಾಗಿ ನೀವೇನು ಮಾಡ್ತೀರಾ ಅಂದರೆ ಪ್ರತಿ ಒಂದು ನೀವು ಏನು 4 ಡಾರ್ಟ್ ಮಾರ್ಕ್ ಮಾಡಿರ್ತೀರಲ್ಲ
4 ಡಾಟ್ ಅಷ್ಟಕ್ಕೂ ಈ ರೀತಿಯಾಗಿ ಸೆಂಟರ್ ಗೆ ಸ್ಟಿಚಸ್ ನ ಹಾಕೊಳ್ಳಿ ನೀವು ಸ್ಟಿಚಸ್ ಹಾಕಿದಾಗ ನಿಮಗೆ ಏನಾಗುತ್ತೆ ಕ್ಲಾತ್ ಅನ್ನೋದು ಜರ್ಗಲ್ಲ ಡಾಟ್ ಹಿಡಿದಾಗ ನಿಮಗೆ ಕ್ಲಾತ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಹಾಗಾಗಿ ನೀವು ಪ್ರತಿಯೊಂದು ನಾವು ಡಿಎನ್ ಡಾಟ್ ನ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದಕ್ಕೆಲ್ಲಾನು ಇದೇ ರೀತಿಯಾಗಿ ನೀವು ಸ್ಟಿಚಸ್ ನ ಹಾಕೋಬೇಕು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಈಗ ಇಲ್ಲಿ ನಾವು ಏನೇನು ಥ್ರೆಡ್ ಎಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಳಿ ಈಗ ನೀವು ಡಾಟ್ ಹಿಡಿರಿ ನೋಡಿ ಈಗ ನಾವು ಇಲ್ಲಿ ಒಂದು ಸ್ಟಿಚ್ ಹಾಕೊಂಡಿದೀವಲ್ಲ ಈಗ ಇದನ್ನ ಕರೆಕ್ಟ್ ಆಗಿ ನೀವು ಸೆಂಟರ್ ಗೆ ತಗೊಂಡು ನೀವು ಡಾಟ್ ಹಿಡಿಬೇಕು ಇಲ್ಲಿ ಡಾಟ್ ಹಿಡಿಬೇಕಾದ್ರೆ ಕೂಡನು ಅಷ್ಟೇ ನಿಮಗೆ ಎಡ್ಜ್ ಏನು ಬಂದಿರುತ್ತೆ ಇದನ್ನ ಶಾರ್ಪ್ ತಗೊಳ್ಳಿ ಶಾರ್ಪ್ ಆಯ್ತು ಅಂತ ಅಂದಾಗ ನಿಮಗೆ ಯಾವುದೇ ಕಾರಣಕ್ಕೂ ಫ್ಲಾಟ್ ಅನ್ನೋದು ಬರಲ್ಲ ನಿಮಗೆ ಇಲ್ಲಿ 3 ಇಂಚ್ ಗೆ ಮಾರ್ಕ್ ಮಾಡಿದ್ದೀನಿ ಅದಕ್ಕಿಂತ ಒಂದು ಚೂರ್ 4 ಇಂಚ್ ಅಷ್ಟು ನೋಡಿ ಹೀಗೆ ಮೇಲ್ ತಗೊಂಡಿದ್ದೀನಿ ಶಾರ್ಪ್ ಬರುತ್ತೆ ಅದು ನಿಮಗೆ ಡಾಟ್ ಅಲ್ಲಿ ಎಡ್ಜ್ ಅನ್ನೋದು ತುಂಬಾನೇ ಶಾರ್ಪ್ ಆಗಿ ತುದಿ ಬರೋ ತರ ಬಂದಾಗ ನಿಮಗೆ ಏನಾಗುತ್ತೆ ಫ್ಲಾಟ್ ಅನ್ನೋದು ಆಗಲ್ಲ ತುಂಬಾನೇ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ ನೀವು ಎಷ್ಟೇ ಬ್ಲೌಸ್ ಹೊಲಿದ್ರೂ ತುಂಬಾ ಫ್ಲಾಟ್ ಬರ್ತಾ ಇದೆ ಅಂತ ಅಂದಾಗ ನೋಡಿ ಈ ರೀತಿ ಟಿಪ್ಸ್ ನ ಫಾಲೋ ಮಾಡಿ ಅವಾಗ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಸೋ ಇದೇ ರೀತಿಯಾಗಿ ನೀವು ಡಾಟ್ ನ ಹಿಡಿಬೇಕು ಈಗ ಇಲ್ಲಿ ನಾನು ನೆಕ್ ಹತ್ರ ಬರುತ್ತಲ್ಲ ಅಲ್ಲಿ ಡಾಟ್ ಹಿಡಿತಾ ಇದೀನಿ ಇಲ್ಲಿ ಕೂಡನು ಅಷ್ಟೇ ನೀವು ಏನು ಮಾರ್ಕ್ ಮಾಡ್ಕೊಂಡಿರ್ತೀರಾ ಅದಕ್ಕಿಂತ ಒಂದು ಬಿಟ್ಟಷ್ಟು ಜಾಸ್ತಿ ತಗೊಳ್ಳಿ ಶೇಪ್ಸ್ ಚೆನ್ನಾಗಿ ಬರುತ್ತೆ ಮತ್ತೆ ಇಲ್ಲಿ ಶಾರ್ಪ್ ಎಡ್ಜ್ ಏನು ಬಂದಿರುತ್ತೆ ಅದೇ ರೀತಿಯಾಗಿ ಈ ಎಡ್ಜ್ ಅಲ್ಲಿ ನಿಮಗೆ ಒಂದು 4 ಇಂಚ್ ಅಷ್ಟು ಕಚ್ಚ ಬರಬೇಕು 4 ಇಂಚ್ ಗಿಂತನೂ ಕಮ್ಮಿ ಬಂದ್ರೆ ನಿಮಗೆ ಲುಕಿಂಗ್ ಅನ್ನೋದು ಬರಲ್ಲ ಫ್ರೆಂಡ್ಸ್ ಈಗ ನಾವು ಏನು ಡಾಟ್ ಹಿಡಿದ್ವಿ ಇದಾದ ಮೇಲೆ ನೋಡಿ ಹೀಗೆ 1 2 3 ಅಂತ ನೋಡ್ಕೊಂಡು ಹಿಡಿಬೇಕು ಫಸ್ಟ್ ಏ ಲಾಸ್ಟ್ ಅಲ್ಲಿ ಹಿಡಿಬೇಡಿ ಅಷ್ಟು ಗ್ರಿಪ್ ಆಗಿ ನೀಟ್ ಆಗಿ ಬರಲ್ಲ ಸೊ ಹಾಗಾಗಿ ನಿಮ್ದು ಕಂಕಳದಿದೆಯಲ್ಲ ಈ ಕಂಕಳದ ಹಿಡ್ಕೊಂಡ್ಬಿಡೋಣ ಫಸ್ಟ್ ಇಲ್ಲೂ ಅಷ್ಟೇ ತುದಿ ಶಾರ್ಪ್ ಆಗಿ ಬರಲಿ ಇಲ್ಲಿ ಎಡ್ಜ್ ನಿಮಗೆ ತೀರಾ ತುದಿಗೆ ಹಾಕಬೇಡಿ ಒಂದು 4 ಇಂಚ್ ಅಷ್ಟು ಕಚ್ಚಾ ಉಳ್ಕೊಂಡ್ರೆ ನಿಮಗೆ ಗ್ರಿಪ್ ಅನ್ನೋದು ನೀಟ್ ಆಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್ ಸೊ ಹಾಗಾಗಿ ಇಲ್ಲಿ ನೀವು ಸ್ಟಿಚ್ ಹಾಕಬೇಕಾದ್ರೆ ನೋಡಿ ಈ ರೀತಿಯಾಗಿ ಸ್ಟಿಚ್ ಹಾಕಿ ಮತ್ತೆ ಪ್ರತಿ ಒಂದು ಡಾರ್ಟಿಗೂ ಕೂಡ ಎರಡೆರಡು ಸ್ಟಿಚ್ ನ ಹಾಕ್ತಾ ಬನ್ನಿ ಅವಾಗ ನಿಮಗೆ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಬ್ಲೌಸ್ ಅಲ್ಲಿ ಕಫ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಾವು ಬೇರೆ ಎಲ್ಲ ಎಷ್ಟೇ ಚೆನ್ನಾಗಿ ಹೊಲ್ದು ಕಫ್ ಕರೆಕ್ಟ್ ಆಗಿ ಕೂತಿಲ್ಲ ಅಂತ ಅಂದಾಗ ನಿಮಗೆ ಬ್ಲೌಸ್ ಅನ್ನೋದು ಕಂಫರ್ಟ್ ಫೀಲೇ ಬರಲ್ಲ ಸೊ ಹಾಗಾಗಿ ಇದು ತುಂಬಾನೇ ಇಂಪಾರ್ಟೆಂಟ್ ಪಾರ್ಟ್ ಸೊ ನೀವು ಈ ಟಿಪ್ಸ್ ನ ಫಾಲೋ ಮಾಡಿ ಅವಾಗ ನಿಮಗೆ ಕಫ್ ಅನ್ನೋದು ಫ್ಲಾಟ್ ಆಗಿ ಬರಲ್ಲ ಮತ್ತೆ ತುಂಬಾನೇ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ ಎಲ್ಲದಕ್ಕೂ ಕಫ್ನ ನಾವು ಯೂಸ್ ಮಾಡಬೇಕು ಅನ್ನೋ ಹಾಗೆ ಎಲ್ಲ ಇರಲ್ಲ ನಾವು ಡಾರ್ಟ್ ಇಂದನೇ ನೀಟಾಗಿ ಕಫ್ನ ನಾವು ಸ್ಟಿಚ್ ನ ಮಾಡಬಹುದು ಈಗ ನಾವು ನೆಕ್ ಫಿನಿಶಿಂಗ್ ಮಾಡೋಣ ನೋಡಿ ನೆಕ್ ಫಿನಿಶಿಂಗ್ ಮಾಡೋದಕ್ಕೆ ನೋಡಿ ಈ ರೀತಿಯಾಗಿ ಕ್ಯಾನ್ವಾಸ್ ನ ತಗೊಂಡಿದ್ದೀನಿ ಹೀಗೆ ಕಾಟನ್ ಕ್ಲಾತ್ ಗೆ ನೀಟಾಗಿ ನಾನು ಹಿಡ್ಕೊಂಡು ಮಾರ್ಕ್ ನ ಮಾಡ್ಕೊಂಡಿದ್ದೀನಿ ಹಾಗೆ ಎಡ್ಜಸ್ ಅಲ್ಲೂ ಅಷ್ಟೇ ನೋಡಿ ನೀಟಾಗಿ ಇಲ್ಲಿ ಸ್ಟಿಚ್ ನ ಹಾಕೊಂಡಿದ್ದೀನಿ ಈಗ ಇಲ್ಲಿ ನಾವು ಏನ್ ಮಾರ್ಕ್ ಮಾಡ್ಕೊಂಡಿದೀವಲ್ವ ಅದನ್ನ ನೀಟಾಗಿ ಬರಬೇಕು ಅಂದಾಗ ನೋಡಿ ಇದನ್ನ ನೀಟಾಗಿ ಹಿಡಿದು ಹೀಗೆ ಒಂದು ಗುಂಪಿನ ಹಾಕೊಳ್ಳಿ ಅವಾಗ ನಿಮ್ಗೆ ಇದು ಎಲ್ಲೂ ಜರ್ಗಲ್ಲ ಮತ್ತೆ ಫಿನಿಶಿಂಗ್ ಅನ್ನೋದು ನೆಕ್ ಫಿನಿಶಿಂಗ್ ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ ನನ್ಗೆ 6.5 ಬರಬೇಕು ನಾನು 7.5 ಇಟ್ಕೊಂಡಿದ್ದೀನಿ ಯಾಕಂದ್ರೆ ಇಲ್ಲಿ ಶೋಲ್ಡರ್ ಎಲ್ಲ ಜಾಯಿನ್ ಆದ್ಮೇಲೆ ಕರೆಕ್ಟ್ ಆಗಿ 6.5 ಬರುತ್ತೆ ಇದು ನೆಕ್ ಅನ್ನೋದು ಸೊ ಈ ರೀತಿಯಾಗಿ ನಾವು ರೆಡಿ ಮಾಡ್ಕೊಂಡಾದ್ಮೇಲೆ ನೋಡಿ ಹೀಗೆ ನೀಟಾಗಿ ಇಟ್ಕೊಂಡು ಇಲ್ಲಿಂದ ನಾವು ಸ್ಟಿಚ್ ನ ಹಾಕ್ತಾ ಬರೋಣ ಇಲ್ಲಿ ನೀಟಾಗಿ ರಫ್ ಹೊಡ್ಕೊಳ್ಳಿ ನೀವು ಏನ್ ಮಾರ್ಕ್ ಮಾಡ್ಕೊಂಡು ನೀವು ಏನು 1 ಇಂಚ್ ಜಾಸ್ತಿ ಇಟ್ಕೋಬೇಕು ನಿಮ್ದು ಏನ್ ನೆಕ್ ಇರತ್ತೆ ಈಗ ಒಂದು 8 ಇಂಚ್ ಇತ್ತು ಅಂತ ಅಂದ್ರೆ ನೀವು ಅದಕ್ಕಿಂತ ಸ್ವಲ್ಪ ನಮ್ಗೀಗ 6.5 ಇದೆ ಅಲ್ವಾ ಸೊ ನಾವು 7.5 ಇಟ್ಕೊಂಡಿದೀವಿ ಆ ರೀತಿಯಾಗಿ ಈಗ 8.5 ಇತ್ತು ಅಂದಾಗ ನಾವು 9.5 ಈ ರೀತಿಯಾಗಿ ಇಟ್ಕೊಂಡಾಗ ನಮ್ಗೆ ಇಲ್ಲಿ ನೆಕ್ ಫಿನಿಶಿಂಗ್ ಆದಾಗ ಒಂದ್ 1/2 ಇಂಚ್ ಕೆಳಗಡೆ ಬರುತ್ತೆ ಅದ ಅಲ್ದೆ ನಮ್ಗೆ ಏನಾಗತ್ತೆ ಅಂತಂದ್ರೆ ಇಲ್ಲಿ ಶೋಲ್ಡರ್ ಜಾಯಿನ್ ಆದಾಗ ನಿಮ್ಗೆ ಹೋಗುತ್ತೆ ಸೊ ಹಾಗಾದಾಗ ನಿಮ್ಗೆ ನೆಕ್ ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ ಈಗ ನಿಮ್ಗೆ 6.5 ಇದೆ ನೀವು 6.5 ಇಡ್ತೀರಾ ಅಂದ್ರೆ ಇನ್ನೂ ತುಂಡ ಆಗ್ಬಿಡತ್ತೆ ಸೊ ಹಾಗಾಗಿ ನೋಡ್ಕೊಂಡು ನೀವು ನೆಕ್ ನ ಇಟ್ಕೊಳ್ಳಿ ಹಾಗೆ ನೋಡಿ ಈಗ ನಾನು ಒಂದು 4 ಇಂಚಿಗೆ ಮಾರ್ಕ್ ನ ಮಾಡಿದೀನಿ ಹೀಗೆ ನೀವು ಮಾರ್ಕ್ ಮಾಡ್ಕೊಂಡು ಒಂದ್ 4 ಇಂಚ್ ಅಷ್ಟು ಕಚ್ಚಾ ಬಿಟ್ಟು ನೀಟಾಗಿ ನೀವು ಕಟಿಂಗ್ ನ ಮಾಡ್ಕೊಳ್ಳಿ ಅವಾಗ ನಿಮ್ಗೆ ನೀಟಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು ಸೊ ಇಷ್ಟು ನೀವು ಕಟ್ ಮಾಡಾದ್ಮೇಲೆ ನೋಡಿ ಇದನ್ನೆಲ್ಲ ನೀವು ನ್ಯಾಚ್ ನ ಮಾಡ್ಕೋಬೇಕು ನ್ಯಾಚ್ ಮಾಡಿದಾಗ ನಿಮ್ಗೆ ಏನಂದ್ರೆ ಸ್ಟಿಚಿಂಗ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ ನೀಟಾಗಿ ನಿಮ್ಗೆ ಸ್ಟಿಚಿಂಗ್ ಅನ್ನೋದು ಬರುತ್ತೆ ಸೊ ಈಗ ನೀವು ಇದನ್ನ ಉಲ್ಟಾ ಮಾಡ್ಬೇಕು ನೋಡಿ ಹೀಗೆ
ನೀಟಾಗಿ ನಾವು ಕ್ಯಾನ್ವಾಸ್ ಹಾಕಿರೋದ್ರಿಂದ ನೀವು ಉಲ್ಟೆ ಮಾಡಿದ ತಕ್ಷಣ ಕ್ಲೀನಾಗಿ ಕೂತ್ಕೋಬಿಡತ್ತೆ ನೋಡಿ. ನೆಕ್ ಫಿನಿಷಿಂಗ್ ಅನ್ನೋದು ಯಾವ ರೀತಿ ಬಂದಿದೆ ಅಂತ ಇಲ್ಲಿ ನೀವು ಎಡ್ಜಿಗೆ ನೀವು ಸ್ಟಿಚ್ ಹಾಕೋಂತ ಬಂತು ಅಂದರೆ ನೋಡಿ ರೌಂಡ್ ನೆಕ್ ಯಾವ ರೀತಿ ಕೂತ್ಕೊಳತ್ತೆ ಅಂತ. ಈ ರೀತಿಯಾಗಿ ಕೂತ್ಕೊಂಡಾಗ ನಿಮಗೆ ನೆಕ್ ಫಿನಿಷಿಂಗು ಲುಕಿಂಗ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾವು ಹೀಗೆ ಉಲ್ಟ ಮಾಡಾದ್ಮೇಲೆ ನೋಡಿ ಹೀಗೆ ಎಡ್ಜಿಗೆ ನೀವು ಸ್ಟಿಚ್ನ ಹಾಕೋಬೇಕು. ನಿಮಗೆಲ್ಲೂ ನೀವು ಟರ್ನ್ ಮಾಡ್ಕೋಬೇಕು, ನಮ್ದು ಲೈನಿಂಗ್ ಮೇಲ್ ಬರುತ್ತೆ, ಈ ಥರ ಎಲ್ಲ ಏನಾಗಲ್ಲ, ನೀಟಾಗಿ ಫಿನಿಷಿಂಗ್ ಅನ್ನೋದು ಬರುತ್ತೆ. ಈ ರೀತಿಯಾಗಿ ನೆಕ್ ಫಿನಿಷಿಂಗ್ ಮಾಡೋದನ್ನ ತುಂಬ ಅಂದರೆ ಏನಂದರೆ ತುಂಬಾ ಪ್ರಿಫರ್ ಕೂಡ ಮಾಡ್ತಾರೆ. ಯಾಕಂದರೆ ಶೋಲ್ಡರ್ ಡ್ರಾಪ್ ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂದಾಗ ನಮಗೆ ಈ ರೀತಿ ನೆಕ್ ಫಿನಿಷಿಂಗ್ ಮಾಡೋದ್ರಿಂದ ಆ ಗ್ರಿಪ್ ಆಗಿ ಕೂಡ ಕೂತ್ಕೊಳ್ಳುತ್ತೆ. ನೆಕ್ ಫಿನಿಷಿಂಗ್ ಈ ಟಿಪ್ಸ್ನ ಫಾಲೋ ಮಾಡಿ. ನೀವು ನೆಕ್ ಫಿನಿಷಿಂಗ್ ಮಾಡಬೇಕಾದ್ರೆ ಇದೇ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಗ್ರಿಪ್ ಆಗಿ ಕೂಡ ಕೂತ್ಕೊಳ್ಳುತ್ತೆ, ಲುಕಿಂಗ್ ಕೂಡ ಅಷ್ಟೇ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ನೆಕ್ ಫಿನಿಷಿಂಗ್ ಬಂದಿದೆ ಅಂತ. ಇದಕ್ಕೆ ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟರೆ ಇನ್ನೂ ಚೆನ್ನಾಗಿರತ್ತೆ. ಅವ್ರು ನಮಗೇನು ಬೇಡ ಹೇಳಿರೋದ್ರಿಂದ ಈ ರೀತಿಯಾಗಿ ಮಾಡಿದ್ದೀನಿ. ಲಾಸ್ಟಲ್ಲಿ ಹೆಮ್ಮಿಂಗ್ ಮಾಡಿಕೊಂಡ್ರೆ ನಿಮಗೆ ತುಂಬಾ ಚೆನ್ನಾಗಿ ಫಿನಿಷಿಂಗ್ ಅನ್ನೋದು ಬರುತ್ತೆ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.